ಮತ್ತೊಮ್ಮೆ ಬಂದಿರುವ ಎಲ್ಲ ಸಹೃದಯ ಪ್ರೇಕ್ಷಕರಿಗೆ ಪೋಷಕರಿಗೆ ಆತ್ಮೀಯ ಸ್ವಾಗತ. ನಾಟಕ ಗುಮ್ಮ ರಚನೆ ಶ್ರೀ ಎಸ್ ಮೂರ್ತಿ, ನಿರ್ದೇಶನ ವಿನಯ್ ನೀನಾಸಂ ಮೈಸೂರು, ಅಭಿನಯಿಸುವವರು ರಂಗಶಾಲಾ ಶಿಬಿರಾರ್ಥಿಗಳು, ಸಂಗೀತ ಗಂಗಣ್ಣ ಬಿಸಿ ಅರುಣ್ ಮಾನ್ವಿ. ಈಗ ನಿಮ್ಮ ಮುಂದೆ ನಾಟಕ ಗುಮ್ಮ. ಚಟ್ಟಿನ ಹಾಕೊಂಡಿದ್ಯಾ ನಿನ್ನ ಸೀರೆ ಚೆನ್ನಾಗಿ
ಹೀಗೆ ಇನ್ನು ಕೆಲವು ವಿಶೇಷ ಪದಗಳಿವೆ ಆದ್ರೆ ಕಡೆಯ ಪದ ಅಂದ್ರೆ ಆ ಪದನ ಕೇಳಿದ್ರೆ ಈಗಲೂ ನನ್ನ ಎದೆ ಬಡಿದುಕೊಳ್ಳುತ್ತೆ ಯಾರೋ ಎಂದೋ ಏನೋ ಪ್ರಾಸ ಪ್ರಿಯಳಾದ ಅಮ್ಮ ತನ್ನ ಮಗುವನ್ನು ಹೆದರಿಸಲು ತಮಾಷೆಗೆ ಗುಮ್ಮ ಎಂದಿರ್ಬೇಕು ಅದೇ ಗುಮ್ಮ ಬರ್ತಾನೆ ಗುಮ್ಮ ಹೋಗ್ಬಿಟ್ಟ ಗುಮ್ಮ ಗುಮ್ಮ ಕಲ್ಪನೆ ವಯೋಮಾನಕ್ಕೆ ತಕ್ಕಂತೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಗುಮ್ಮನಾಗಿ ಕಾಡುತ್ತಲೇ ಇದೆ ನಮ್ಮೊಳಗೂ ಒಬ್ಬ ಗುಮ್ಮನಿದ್ದಾನೆ ಬದುಕಿನ ಭಯಾನಕ ಗಳಿಗೆಗಳಲ್ಲಿ ಆತ ಜಾಗೃತನಾಗಿ ನಮ್ಮನ್ನು ಕಾಡುತ್ತಾನೆ ಈ ಭಯಕ್ಕೆ ಬಡತನ ಸಿರಿತನ ಎಂಬ ಭೇದವಿಲ್ಲ ಬಡವರಿಗೆ ಸಾಲ ನೀಡಿದವನು ಗುಮ್ಮನಾದರೆ ಸಿರಿವಂತರಿಗೆ ಇನ್ಕಮ್ ಟ್ಯಾಕ್ಸ್ನವರು ಗುಮ್ಮನಾಗಿರುತ್ತಾರೆ ತಪ್ಪು ಮಾಡುವವರನ್ನು ಗುಮ್ಮ ಸದಾ ಕಾಡುತ್ತದೆ ಹೋಗುತ್ತಾನೆ ಅಧಿಕಾರದ ಕುರ್ಚಿ ಹಿಡಿಯ ಬಯಸುವವರು ಎದುರಾಳಿಗಳನ್ನು ಭಾರಿ ಗುಮ್ಮನಾಗಿ ಮಾಡಿ ತಾವು ಶ್ರೀ ಸಾಮಾನ್ಯರ ಹಿತಚಿಂತಕರೆಂದು ನಾಟಕವಾಡುತ್ತಾರೆ ಇದರಿಂದಾಗಿ ರಾಜ್ಯ ಸಾಮ್ರಾಜ್ಯಗಳೆಲ್ಲ ಉರುಳಿವೆ ತಲೆ ಎತ್ತಿವೆ ನೆತ್ತಿಯ ಮೇಲೆ ಕತ್ತಿರುವಾಗ ತಾನುಳಿದುಕೊಳ್ಳಲು ಹೋರಾಟಕ್ಕೆ ಸದಾ ಸನ್ನದ್ಧನಾಗಿರಬೇಕು ಅಂತಹ ವೇಳೆ ಶಕ್ತಿವಂತ ರಾಷ್ಟ್ರಗಳೆಲ್ಲ ಭಾರಿ ಗುಮ್ಮನಾಗಿ ಕಾಣುತ್ತವೆ ಅರ್ಥವಾಗ್ಲಿಲ್ವಾ ಇದು ನಮ್ಮ ನಾಟಕ ಧ್ವನಿ ಬನ್ನಿ ಈಗ ನಾಟಕ ನೋಡೋಣ ನಮ್ಮ ನಾಟಕದಲ್ಲೂ ಒಬ್ಬ ಗುಮ್ಮನಿದ್ದಾನೆ ಬನ್ನಿ ಅವನ್ನ ತೋರಿಸ್ತೀನಿ
ಮುಚ್ಚೆ ಕಾಡೆ ಗೂಡೆ ಹೊತ್ತಿನ ಊಟೆ ಉರುಳಿ ಹೋಯ್ತು ನಮ್ಮಯ್ಯ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ್ಯ ಅಕ್ಕಿ ತಪ್ಪಿಸಿಕೊಳ್ಳಿ ಕುಕ ತಿಂಡಿ ಯಾಕಮ್ಮ
ಗುಡ್ ಬಾಯ್. ಮೇಲೆ ಮನೆಯೆಲ್ಲ ನೀಟಾಗಿ ಇಟ್ಕೊಂಡು ಇಟ್ಕೋತೀನಿ ಇಟ್ಕೋತೀನಿ. ನಿಮ್ಮ ಅಮ್ಮ ಸಹಾಯ ಮಾಡಿದ್ರೆ ಬಚ್ಚಾ ಮಾಡ್ತೀನಿ ಮಾಡ್ತೀನಿ. ಅಳತೆ ಮಾಡಿಲ್ಲ ನೀನ್ ಕೇಳ್ದೆ ಅಳತೆ ಮಾಡ್ಕೊಂಡ್ಬಿಟ್ಟಿನಿ. ಅಷ್ಟತ್ರ ಹೇಗ್ ಆಡ್ತೀರಾ? ಏರೋಪ್ಲೇನ್ ಹೆಲಿಕಾಪ್ಟರ್ ರೆಕ್ಕೆ ಕರ್ಕೊಂಡಿದ್ದೀನಿ. ಸೈಕಲ್ ಬಾಡಿಗೆ ತಗೊಳಕ್ಕಿಂತ ರೆಕ್ಕೆ ಬಾಡಿಗೆ ತಗೊಳ್ಳೋದೇ ಮಾಸಿ. ಸುಮ್ನೆ ಈಗ ನನ್ ತಲೆ ತಿನ್ಬೇಡ, ಮೊದ್ಲೇ ಲೆಕ್ಕ ಸಿಕ್ಕಿಲ್ಲ, ತಲೆ ಬಿಸಿ ಆಗಿದೆ, ಅಡ್ಗೆ ಆಗಿದೆ, ಅನ್ನ ತಿನ್ನೋ ಅದೆಲ್ಲ ಆಗಲ್ಲ ನೋಡಿ. ಹೋಗಿ ನಿಮ್ಮ ಅಮ್ಮ ಕೇಳ. ಅಯ್ಯೋ ಅಪ್ಪ ಪ್ರಶ್ನೆ ಕೇಳಿಲ್ಲ, ಅಮ್ಮಂಗೆ ಈ ಪ್ರಶ್ನೆ ಕೇಳಲ್ಲ, ಇನ್ನೂ ಕಷ್ಟವಾದ ಪ್ರಶ್ನೆ ಕೇಳ್ತೀನಿ. ಅಮ್ಮ ಅಮ್ಮ ನಂಗೊಂದು ಅನುಮಾನ. ಅಮ್ಮ ಸೇಬು ಗುಂಡಾಗಿರುತ್ತೆ, ಕಿತ್ಲೆ ಹಣ್ಣು ಗುಂಡಾಗಿರುತ್ತೆ, ನಾವು ಆಡೋ ಚಂಡು ಕೂಡ ಗುಂಡಾಗಿರುತ್ತೆ. ಆದ್ರೆ ನಾವು ಗುಂಡಾಗಿರುತ್ತೆ ಯಾಕೆ ಕರಿಬೇಕು? ಯಾಕಂದ್ರೆ ನಾವು ಪ್ರತಿದಿನ ನೋಡ್ತೀವಲ್ಲ ಅದಕ್ಕೆ. ಅದೆಲ್ಲ ಸರಿ, ಭೂಮಿನೂ ಗುಂಡಾಗಿದೆ ಅಂತೀವಿ, ಅದನ್ನ ನೋಡಿದ್ರೆ ನೇರ ಇರುತ್ತೆ, ಭೂಮಿ ಗುಂಡಾಗಿದೆ ಅಂತ ಕಾಣಿಸೋದೇ ಇಲ್ಲ, ಅದ್ರ ನಾವು ಭೂಮಿ ಗುಂಡಾಗಿದೆ ಅಂತ ಯಾಕೆ ಅನ್ಬೇಕು? ಭೂಮಿ ಗುಂಡಾಗಿದೆ ಅಂತ ಬಂದ್ರೆ ನಿಮಗೆ ನೂರಕ್ಕೆ ನೂರು ಅಂಕ ಸಿಗುತ್ತೆ, ಅದಕ್ಕೆ ನೀವು ಭೂಮಿ ಗುಂಡಾಗಿದೆ ಅಂತ ಹೇಳ್ಬೇಕು. ನಂಗೆ ಈಗ ಅರ್ಥ ಆಯ್ತು. ಏನ್ ಅರ್ಥ ಆಯ್ತು? ಭೂಮಿ ಗುಂಡಾಗಿರೋದ್ ನನ್ ನೂರಕ್ಕೆ ನೂರು ಅಂಕ ಸಿಗ್ಲಿ ಅಂತ. ಏನಮ್ಮ ನೀನು ಯಾವಾಗ ನೋಡಿದ್ರು ಅನುಮಾನ ಬಂದ ಪ್ರಶ್ನೆ ಕೇಳಿದ್ರೆ ರೇಗಾಡ್ತೀಯ? ಅಲ್ವೋ ಸಾವಿರಾರು ರೂಪಾಯಿ ಡೊನೇಷನ್ ಕೊಟ್ಬಿಟ್ಟು ನಿಮ್ಮ ಸ್ಕೂಲಿಗೆ ಸೇರಿಸ್ತೀವಿ. ಪಾಠ ಹೇಳ್ಕೊಡೋ ಮೇಸ್ಟ್ರಿಗೆ ಸರ್ಕಾರ ಸಾವಿರಾರು ರೂಪಾಯಿ ಸಂಬಳ ಕೊಡುತ್ತೆ. ನಿಮ್ ಪ್ರಶ್ನೆ ಏನಿದ್ರು ಆ ಸಂಬಳ ತಿನ್ನ ಮೇಸ್ಟ್ರಿಗೆ ಹೋಗಿ ಕೇಳ್ಬೇಕು. ಸಂಬಳ ತಿನ್ನ ಬೋರು ಪಾಠ ಹೇಳ್ಕೊಡಕ್ ನಾವಾ? ಅದಕ್ಕೆ ನಾನು ಹೇಳಿದ್ದು ಅಜ್ಜಿ ಕರ್ಸು ಅಂತ. ಅಜ್ಜಿ ಬಂದ್ರೆ ನಾನು ಏನ್ ಬೇಕಾದ್ರು ಕೇಳ್ಬೋದು. ನಿಮ್ ಅಜ್ಜಿ ಬಂದ್ರೆ ಕೇಳ್ಕೊಳಂತೆ. ಇತ್ತೀಚೆಗೆ ನಿಮ್ ಪ್ರಶ್ನೆ ಕೇಳೋದೆಲ್ಲ ಜಾಸ್ತಿ ಆಯ್ತು. ಅಯ್ಯೋ ನೀನ್ ಮನೆಯಲ್ಲೇ ಇದ್ಯಾ ಮಗ?
ನಾನು ನಿಮ್ಮನೆ ಬಂದಿದ್ದೀನಿ ಗೊತ್ತಾಗ್ಲಿಲ್ವ ನನ್ ಯಾರು ಅಂತ ಯಾರು ನಾನು ನಿಮ್ಮ ಅಜ್ಜಿ ಮತ್ತೆ ಅಮ್ಮ ಹೇಳಿದ್ಲು ನಿನ್ ಬರೋ ತಡವಾಗುತ್ತೆ ಅಂತ ನಿಮ್ಮ ಅವ್ವ ನಂದಿದ್ದು ಸರಿನೇ ಮಗ ಆದ್ರೆ ನಂಗೆ ಇನ್ನು ನೋಡ್ಬೇಕನ್ಸ್ತು ಅದಕ್ಕೆ ಎಲ್ಲ ಕೆಲಸ ಬಿಟ್ಟು ಬಂದೆ ಓ ಆನ ಬಜ್ಜಿ ನೀರಲ್ಲ ಅಜ್ಜಿ ಅಜ್ಜಿ ಅಮ್ಮ ನಿನ್ ಬಗ್ಗೆ ತುಂಬಾ ಹೇಳ್ತಿದ್ಲು ಅಜ್ಜಿ ಅಜ್ಜಿ ಈ ಸಿನಿಮಾಲಿಂದಿಲ್ಲೇ ರಜಿ ಆಯ್ತು ಪುಟ್ಟ ನೀ ಹೇಳಿದ್ಮೇಲೆ ನಾನು ಇಲ್ಲೇ ಇದ್ದೀನಿ ಮತ್ತೆ ಅಜ್ಜಿ ಅಮ್ಮ ಯಾವಾಗ ನೋಡಿದ್ರು ರೇಗಾಡ್ತಾಳೆ ಆದ್ರೆ ನೀನು ಪ್ರೀತಿಯಿಂದ ಕತೆ ಹೇಳ್ತೀಯ ಪ್ರೀತಿಯಿಂದ ಮಾತಾಡಿಸ್ತೀಯ ನಕ್ಕೆ ಅಲ್ವಾ ಬಂದಿರೋದು ಮತ್ತೆ ಅಜ್ಜಿ ನನ್ಗೆ ಗಲಾಟೆ ಮಾಡ್ತೀಯೇನೋ ಕರಿತೀನಿ ನೋಡು ಗುಮ್ಮಣ್ಣ ಏ ಗುಮ್ಮಣ್ಣ ಬಾರಣ್ಣ ಇಲ್ಲಿ ಬಂದಿವ್ ನನ್ನ ಹೇಳ್ಕೊಂಡೋಗು ಅಯ್ಯೋ ನನ್ಗೀಗ ಬೇರೆ ಕೆಲಸ ಇದೆ ನನಗ್ ಬರಕಾಗೋದಿಲ್ಲ ನಮ್ಮ ಹರಿ ಊಟ ಮಾಡ್ತಾ ಇಲ್ಲ ಶಾಲೆಗೆ ಹೋಗಲ್ಲ ಅಂತಾನೆ ಬಂದಿವನ್ನ ಎದುರಿಸು ಬಿಡಿದೆ ಅವರಮ್ಮನನ್ನ ಅಷ್ಟು ಪ್ರೀತಿಯಿಂದ ಕರೆದಿದ್ದಕ್ಕೆ ನಾನು ಬರ್ತಾ ಇದ್ದೆ ಇವನ ಸುತ್ತಮುತ್ತ ಎಲ್ಲ ಓಡಾಡ್ತಿದ್ದೆ ನಾನು ಕಾಣಿಸ್ತಿದ್ದು ಇವನಿಗೆ ಮಾತ್ರ ಬೇರೆ ಯಾರಿಗೂ ಕಾಣಿಸಿರ್ಲಿಲ್ಲ ನಾನು ಯಾರು ಅಂತ ಇವನು ಗೊತ್ತಾಗ್ತಾನೂ ಇರಲಿಲ್ಲ ಅವನು ಸದಾಗೆಲ್ಲ ಬಂದು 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 ನಾನು ಬೆಳೀತಾ ಬೆಳೀತಾ ಇವನ ತುಂಬ ಬಸ್ಕೋಬಿಟ್ಟೆ ಆದ್ರೆ ಈಗ ಇವ್ ನಚ್ಚಿ ಬಂದ್ಬಿಡಿದಾಳೆ ಎಲ್ಲ ಇದ್ದ ಆಳದ್ ಮುದಿ ಹಚ್ಚಿ ಯಾಕಾದ್ರೂ ಬಂದೇನೋ ಈ ಅಜ್ಜಿ ಇರೋ ಕಡೆ ನಾನಿರೋಕಾಗಲ್ವೇ ಅವಳಂತೂ ನನ್ನ ಇಲ್ಲಿರೋದಕ್ಕೂ ಬಿಡೋದಿಲ್ಲ ಈ
ಏನೇ ಒಳ್ಳೆದ್ಕೊಂಡ್ರು ಎಲ್ಲ ಬೆಳ್ಕೊಂಡ್ರು ನನಗ ಆಗೋದು ಇಲ್ಲ. ಹೌದು, ನನಗೆ ಕತ್ಲೆ ಅಂದ್ರೆ ಪಂಚ ಪ್ರಾಣ. ನಾನ್ ಇರೋದು ಅಲ್ಲೇ. ಅಂದ್ಮೇಲೆ ಈ ಅಜ್ಜಿನ ಏನಾದ್ರೂ ತಂತ್ರ ಮಾಡಿ ಇಲ್ಲಿಂದ ಓಡಿಸ್ಬೇಕು. ಬರೀ ನಾನ್ ಹೇಳಿದ್ದ ಕೇಳ ಹಾಗೆ ಮಾಡ್ಬೇಕು. ಇದಕ್ಕೆಲ್ಲ ಇರೋದು ಒಂದೇ ಒಂದು ದಾರಿ. ಸರಿ ಆಗ್ಬೇಕಾದ್ರೆ ನಡೆಯಲ್ಲ ಕೆಸರು ಬಾರಂತೆ.
उद्देश अस्टे सर ತಪ್ಪಿನಿಂದ ಕೊರಗುವಂತೆ ಮಾಡಿದವನು
ಹೊರಗಿ ಕುಕ್ಕಿದಷ್ಟು ನಿನ್ನ ಬಲ ಹೆಚ್ಚಾಯ್ತ ಹೋಯ್ತು. ಅದರಿಂದ ಏನಾಯ್ತು? ಅವನು ಅಪರಾಧಿ ಆದ ನೀನು ಅದರಿಂದ ಹಿಗ್ಗದೆ. ನನ್ ಜೊತೆ ಇರ್ಬೇಕಾದ್ರೆ ಖುಷಿ ಖುಷಿಯಿಂದ ನಗ್ನಗ್ತಾನೆ ಇದ್ದ. ನಿನ್ ಮಾತೆಲ್ಲ ಹೊಟ್ಟೆ ಕಿಚ್ಚಿದ ತುಂಬಿ ತುಳುತ್ತಿದೆ. ಹರಿ ಯೋಚನೆ ಮಾಡು, ನೀನ್ ಮಜ್ಜಿ ಮತ್ ಕೇಳಕ್ ಹೋಗ್ಬೇಡ. ಖುಷಿಯಾಗಿರಕ್ ಹೋಗಲ್ಲ, ಹಾಯಾಗಿರಕ್ ಹೋಗಲ್ಲ. ಯೋಚನೆ ಮಾಡು ಹರಿ, ಸರಿಯಾದ ನಿರ್ಧಾರ ತಗೋ, ಯೋಚನೆ ಮಾಡು. ನ್ಯಾಯ ನೀ ಅತ್ತು ಪಾಲಿಸಿದ್ರೆ ಮನಸ್ಸಿಗೆ ನಿಮ್ಮಿ ಬಡತನವಿರಬಹುದು, ಭಯವಿರಲ್ಲ. ಹೇಗಮ್ಮ ನಿನ್ನ ಅಹಂಕಾರಕ್ಕೆ ಕಾರಣ ಜನ ಮನದಲ್ಲಿರೋ ಭಯ. ಆ ಭಯವೇ ದೂರವಾದರೆ ನಿನಗೆಲ್ಲಿ ನೆಲೆ? ಸರಿ ಧೈರ್ಯವಾಗಿ ಹೇಳಿ, ನಿಮಗೆ ಅವಳು ಬೇಕೋ ಇಲ್ಲ ನಾನು ಬೇಕೋ? ಗಲಾಟೆ ಮಾಡಿದ್ರೆ ಗುಮ್ಮನ್ ಕರಿತೀನಿ ನೋಡು. ಏ ಗುಮ್ಮ, ಅಜ್ಜಿ ನೋಡಿದ್ಯಾ, ನನ್ನ ಕೂಗೋರು ಇದ್ದೇ ಇದ್ದಾರೆ. ದುಡಿ ಶ್ರೀಮಂತರಾಗ್ಬೇಕು ಅನ್ನೋರು, ಬ್ಲಾಕ್ ಮಾರ್ಕೆಟ್ ಮಾಡೋರು, ಅನ್ಯಾಯ ಅತ್ಯಾಚಾರಕ್ಕೆ ಹಾಡು ದೊರೆತಿರೋರು, ಹೀಗೆ ಈ ದೇಶದಲ್ಲಿ ಲೆಕ್ಕವೇ ಇಲ್ಲ. ಸರಿ ಆಯ್ತು, ನಾನು ನಿಮ್ಮ ಮನೆ ಬಿಟ್ಟು ಹೋಗ್ತೀನಿ, ಇನ್ನೊಂದು ಮನೆಗೆ ಹೇಳ್ತೀನಿ. ಟಟಾ ಬಾಬಾಯ್, ಮತ್ತೆ ರಂಗ ಶಾಲೆ ನಿಲ್ಸಿಕೋಣ. ನಾನು ಬರ್ತೀನಿ, ನೀವು ಬರ್ಬೇಕು. ನೀವು ಬರ್ಲಿಲ್ಲ ಅಂದ್ರೇನೋ, ನಾನಂತೂ ಖಂಡಿತ ಬರ್ತೀನಿ. ಬಾಬಾಯ್. ಎಲ್ಲರಿಗೂ ಜೋರಾಗಿ ಚಪ್ಪಾಳೆ ಬರಬೇಕು.